ಮೊದಲ ಅಲೆಗಿಂತ ಎರಡನೇ ಅಲೆಯಲ್ಲಿ ಮಕ್ಕಳಿಗೆ ಸೋಂಕು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ, ಸಾವಿನ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು ಪ್ರಮಾಣದಲ್ಲಿ ಈ ಒಂದು ಸೋಂಕು ಕಂಡು ಬರ್ತಾ ಇದೆ ನೋಡ್ತಾ ಹೋಗೋಣ. ಮಕ್ಕಳೇ ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ ಅಂತ, ಎರಡನೇ ಅಲೆಯಲ್ಲಿ ಮಕ್ಕಳಿಗೆ ವೇಗವಾಗಿ ಈ ಒಂದು ಸೋಂಕು ಹಬ್ಬತಾ ಇದೆ, ಸೆಕೆಂಡ್ ವೇವ್ ಅಲ್ಲಿ ಮಕ್ಕಳಿಗೆ ಸ್ಪೀಡ್ ಆಗಿ ಈ ಒಂದು ಸೋಂಕು ಅನ್ನುವಂಥದ್ದು ಹಬ್ಬತಾ ಇದೆ. ಮನೆಯ ಒಬ್ಬರಿಗೆ ಪಾಸಿಟಿವ್ ಬಂದ್ರೆ ಉಳಿದವರಿಗೆ ಬೇಗ ಪಸರಿಸುತ್ತೆ, ಆಗ ಮಕ್ಕಳು ಕೂಡ ಇರ್ತಾರೆ. ಹಾಗಾಗಿ ಮಕ್ಕಳು ಕೂಡ ಇದರಲ್ಲಿ ಟಾರ್ಗೆಟ್ ಆಗ್ತಾ ಇದ್ದಾರೆ, ತಜ್ಞರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಬಟ್ ಮೂರನೇ ಅಲೆಯಲ್ಲಿ ಮಕ್ಕಳಿಗೆ ಡೇಂಜರ್ ಅಂತ ಇದ್ರು ನೋಡಿ, ಎರಡನೇ ಅಲೆಯಲ್ಲಿ ತನ್ನ ರೂಪವನ್ನು ತೋರಿಸ್ತಾ ಇದೆ ಕರೋನಾ. ಇನ್ನು ಒಬ್ಬ ಸೋಂಕಿತನಿಂದ ಮನೆಯವರಿಗೆ ಎರಡನೇ ದಿನದಲ್ಲಿ ಸೋಂಕು ಹಬ್ಬತಾ ಇದೆ. ಒಬ್ರು ಯಾರಾದ್ರೂ ಸೋಂಕು ಬಂತು, ಅವರು ಮನೆಯಲ್ಲೇ ಐಸೋಲೇಷನ್ ಆದ್ರೂ, ಪ್ರತ್ಯೇಕ ರೂಮಲ್ಲಿ ಇದ್ರೂ ಕೂಡ ಎರಡನೇ ದಿನದಲ್ಲಿ ಮನೆಯಲ್ಲಿರೋರಿಗೆ ಸೋಂಕು ಹಬ್ಬತಾ ಇದೆ. ಹಾಗಾಗಿ ಮಕ್ಕಳು ಕೂಡ ಟಾರ್ಗೆಟ್ ಆಗ್ತಾ ಇದ್ದಾರೆ. ಮನೆಯ ಉಳಿದ ಸದಸ್ಯರಿಗೆ ಮಕ್ಕಳು ನಿಕಟ ಸಂಪರ್ಕಿತರಾಗಿರ್ತಾರೆ. ದೊಡ್ಡವರಾದ್ರೆ ಸ್ವಲ್ಪ ಹೋಗೋದ್ ಬೇಡ, ದೂರ ನಿಲ್ಲಣ, ಈ ರೀತಿಯಾಗಿರುತ್ತೆ. ಬಟ್ ಮಕ್ಕಳಿಗೆ ಆ ರೀತಿಯಾಗಿ ಆಗಲ್ಲ. ಹಾಗಾಗಿ ಮನೆಯ ಉಳಿದ ಸದಸ್ಯರಿಗೆ ಮಕ್ಕಳು ನಿಕಟ ಸಂಪರ್ಕಿತರಾಗಿರೋದ್ರಿಂದ ಸೋಂಕು ಇವ್ರಿಗೂ ಕೂಡ ಹೆಚ್ಚಾಗಿ ಬಹಳ ವೇಗವಾಗಿ ಹಬ್ಬತಾ ಇದೆ. ಇನ್ನು ಮನೆ ಮಂದಿ ಹೊರಗೆ ಹೋಗಿ ಬಂದಾಗ ಮಕ್ಕಳನ್ನ ಮುಟ್ಟೋದ್ರಿಂದ ಸೋಂಕು. ಮೊದಲು ಈಗ ಕರೋನಾ ಬಂದಿರೋದ್ರಿಂದ ಕೇವಲ ಕೈಕಾಲು ತೊಳ್ಕೊಂಡು ಮನೆಯೊಳಗೆ ಹೋಗೋದಲ್ಲ, ಕಂಪ್ಲೀಟ್ ಆಗಿ ಫ್ರೆಶ್ ಆಗಿ ನಂತರ ಮನೆಯೊಳಗೆ ಹೋಗ್ಬೇಕಾಗುತ್ತೆ. ಬಟ್ ಡೈರೆಕ್ಟ್ ಮಕ್ಕಳು ಅವ್ರನ್ನ ಮುಟ್ಟೋದ್ರಿಂದ ಕೂಡ ಈ ಸೋಂಕು ಜಾಸ್ತಿಯಾಗಿ ವೇಗವಾಗಿ ಹಬ್ಬತಾ ಇದೆ. ಹಾಗಾದ್ರೆ ಪೋಷಕರು ಏನ್ ಮಾಡ್ಬೇಕು, ಪೋಷಕರ ಜವಾಬ್ದಾರಿ ಏನು ಈ ಒಂದು ಕರೋನಾವನ್ನ ಮಕ್ಕಳಲ್ಲಿ ಕಡಿಮೆ ಮಾಡೋದಕ್ಕೆ ನೋಡ್ತಾ ಹೋಗೋಣ ಬನ್ನಿ. ಮಕ್ಕಳ ವಿಚಾರದಲ್ಲಿ ಪೋಷಕರು ಜಾಗರೂಕತೆಯಿಂದ ಇರಬೇಕು, ಅವಸರ ಬೇಡ, ಜಾಗರೂಕತೆಯಿಂದ ಇರಿ. ಪೋಷಕರು ಏನ್ ಮಾಡ್ಬೇಕು ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಮಕ್ಕಳ ವಿಚಾರದಲ್ಲಿ ಜಾಗರೂಕತೆ ಇರಲಿ, ಅವಸರ ಬೇಡ. ಮನೆಯಿಂದ ಹೊರಗಿಂದ ಒಳಗ್ ಬಂದ ತಕ್ಷಣ ಸ್ವಲ್ಪ ನೀವು ತಕ್ಷಣ ಮಕ್ಕಳನ್ನ ಮುಟ್ಟೋದು, ಹತ್ರ ಹೋಗೋದು ಮಾಡಬೇಡಿ. ಮನೆಯಿಂದ ಹೊರಗೆ ಹೋಗಿ ಬರೋರಿಂದ ಮಕ್ಕಳನ್ನ ದೂರ ಇರಿಸಿ, ಅವರು ಫ್ರೆಶ್ ಆಗೋ ತನಕ ವೇಟ್ ಮಾಡಿ ಮಕ್ಕಳನ್ನ ಹತ್ರ ಬಿಡಬೇಡಿ ಅಂತ ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಪೋಷಕರು ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಹೇಳ್ತಾ ಇದೀವಿ ಕರೋನಾದಿಂದ ಮಕ್ಕಳನ್ನ ಬಚಾವ್ ಮಾಡೋಕೆ. ಹೊರಗೆ ಹೋಗಿ ಬರುವವರ ಜೊತೆ ಮಕ್ಕಳಿಗೆ ನಿಕಟ ಸಂಪರ್ಕ ಬೇಡ. ಸ್ವಲ್ಪ ದಿನ ಕರೋನಾ ಕಂಟ್ರೋಲ್ ಆಗೋ ತನಕ ಇದು, ಹೊರಗೆ ಹೋಗಿ ಯಾರು ಕೆಲ್ಸಕ್ಕೆ ಹೋಗಿ ಬರೋರು ಇಂಥವ್ರಿಂದ ಮಕ್ಕಳನ್ನ ಸ್ವಲ್ಪ ದೂರ ಇರಿಸಿ. ಸ್ವಲ್ಪ ದಿನಗಳ ಕಾಲ ವ್ಯಾಕ್ಸಿನ್ ಎಲ್ಲ ಮುಗಿದು ಕರೋನಾ ಕಡಿಮೆ ಆಗೋ ತನಕ ಬೇರೆ ದಾರಿ ಇಲ್ಲ, ಮಾಡಲೇಬೇಕು ಇವೆಲ್ಲವನ್ನ. ಮಕ್ಕಳನ್ನ ಮುಟ್ಟೋದ್ರಿಂದ ಸೋಂಕು ತಗುಲುವ ಸಾಧ್ಯತೆ ಇದೆ. ಮಾತಾಡೋದ್ರಿಂದನೇ, ಹತ್ತಿರ ನಿಲ್ಲೋದ್ರಿಂದನೇ ಸೋಂಕು ತಾಗುತ್ತೆ, ಅಂದ್ಮೇಲೆ ಮುಟ್ಟೋದ್ರಿಂದ ತಾಗಲ್ವಾ? ಯಾರು ಹೊರಗಿಂದ ಎಲ್ಲಿಂದ ಹೋಗಿ ಬಂದಿರ್ತಾರೋ, ಅಥವಾ ಅವ್ರು ತಂದಿರುವ ವಸ್ತುವಲ್ಲಿ ಏನಾದರೂ ಕರೋನಾ ಸೋಂಕಿತ್ತ, ಯಾರೋ ಮುಟ್ಟಿರೋದಿತ್ತ, ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಹೊರಗೆ ಹೋಗಿ ಬಂದವರು ಮಕ್ಕಳನ್ನ ಮುಟ್ಟದಿರುವುದು ಉತ್ತಮ, ಮಕ್ಕಳು ಬಂದರೂ ಕೂಡ ದೂರ ಇರಿಸೋದು ಉತ್ತಮವಾಗುತ್ತೆ. ಅಂದರೆ ಕೆಲ್ಸಕ್ಕೆ ಹೋದವರು ಅಥವಾ ಇನ್ನೆಲ್ಕೋ ಹೋಗಿ ಮನೆಗೆ ಬಂದವರು ಮಕ್ಕಳನ್ನ ತಕ್ಷಣ ಮಾತಾಡಿಸೋದು ಅಥವಾ ಮುಟ್ಟೋದು ಬೇಡ, ಸ್ವಲ್ಪ ದಿನಗಳ ಕಾಲ ಅವಾಯ್ಡ್ ಮಾಡಿ ಅಂತ ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಮಕ್ಕಳು ಆರೋಗ್ಯದಲ್ಲಿ ಏರುಪೇರಾಗೋದನ್ನ ಗಮನಿಸಿ. ಸ್ವಲ್ಪ ಚಳಿ, ಜ್ವರ, ಶೀತ ಹೀಗೇನೋ ಬಂತು ಅಂದ್ರೆ ಮಾಮೂಲಿ ಕಾಯಿಲೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಆರೋಗ್ಯದಲ್ಲಿ ಏರುಪೇರಾದ್ರೆ ತಕ್ಷಣ ಡಾಕ್ಟರ್ನ ಸಂಪರ್ಕ ಮಾಡಿ, ಚಿಕಿತ್ಸೆಯನ್ನ ಕೊಡಿಸಿ. ಮಕ್ಕಳ ವಿಚಾರದಲ್ಲಿ ಬೇಡ, ನೆಗ್ಲೆಕ್ಟ್ ಮಾಡುವಂಥದ್ದು ಬೇಡ. ಆರೋಗ್ಯದಲ್ಲಿ ಏರುಪೇರಾದ್ರೆ ತಕ್ಷಣ ಅವರುಗಳಿಗೆ ಚಿಕಿತ್ಸೆಯನ್ನ ಕೊಡಿಸಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಜ್ವರ, ಕೆಮ್ಮು, ನೆಗಡಿ, ವಾಂತಿ, ಅತಿಸಾರ ಕಂಡಾಗ ಪರೀಕ್ಷೆಗೆ ಒಳಪಡಿಸಿ. ಈಗ ಸೀಸನ್ ಕೂಡ ಚೇಂಜ್ ಆಗ್ತಾ ಇರೋದ್ರಿಂದ ಜ್ವರ, ಕೆಮ್ಮು, ನೆಗಡಿ, ಆಮೇಲೆ ಏನೋ ತಿಂದಿರ್ತಾರೆ, ವಾಂತಿ ಆಗಿದೆ, ಅತಿಸಾರ ಆಗಿದೆ ಅಂತ ಅನ್ಕೊಳ್ಳೋದು ಬೇಡ. ಈ ರೀತಿಯ ಸಿಂಪ್ಟಮ್ಸ್ ಕಂಡು ಬಂದ ತಕ್ಷಣ ಡಾಕ್ಟರ್ನ ಭೇಟಿ ಮಾಡಿಸಿ ಮಕ್ಕಳ ಜೊತೆಗೆ, ಅಂದರೆ ಪರೀಕ್ಷೆಗೆ ಒಳಪಡಿಸಿ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಸ್ವಲ್ಪ ಕೊಂಚ ಗುಣಲಕ್ಷಣ ಕಂಡು ಬಂದರೂ ಕೂಡ ವೈದ್ಯರನ್ನು ಸಂಪರ್ಕ ಮಾಡಿ. ಇವು ಈ ಒಂದು ಜ್ವರ, ಕೆಮ್ಮು, ನೆಗಡಿ, ವಾಂತಿ, ಅತಿಸಾರ ಮಕ್ಕಳಿಗೆ ಮುಂಚೆ ನಾರ್ಮಲ್ ಇರ್ಬೋದು, ಬಟ್ ಈಗ ಅದು ನಾರ್ಮಲ್ ಸಿಂಪ್ಟಮ್ಸ್ ಅಲ್ಲ. ಹಾಗಾಗಿ ಕರೋನಾ ಇರಬಹುದೇನೋ ಅನ್ನುವ ದೃಷ್ಟಿಯಿಂದಲೇ ಹೋಗಿ ಟೆಸ್ಟ್ ಮಾಡಿಸಿ. ಮಕ್ಕಳು ಹಾಗೂ ಪಾಲನೆ ಮಾಡುವವರು ಪ್ರತ್ಯೇಕ ಆಗಿರಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಮಕ್ಕಳು ಜೊತೆಗೆ ಪಾಲನೆ ಮಾಡುವವರು ಇಬ್ಬರು ಕೂಡ ಪ್ರತ್ಯೇಕವಾಗಿರಿ, ಬೇರೆ ಬೇರೆ ಇರಿ. ಇನ್ನು ಮಕ್ಕಳಿಗೆ ಸಿಟಿ ಸ್ಕ್ಯಾನ್ ಹಾಗೂ ಡಿ ಮೈಡರ್ ಪರೀಕ್ಷೆಗಳು ಬೇಡ, ಯಾಕಂದ್ರೆ ದೊಡ್ಡವ್ರಿಗೆ ಅದು ತಡ್ಕೊಳಕ್ ಆಗ್ತಾ ಇಲ್ಲ ಅದೆಷ್ಟೋ ಪ್ರಮಾಣದಲ್ಲಿ. ಹಾಗಾಗಿ ಈ ಸಿಟಿ ಸ್ಕ್ಯಾನ್ ಎಲ್ಲ ಮಕ್ಕಳಿಗೆ ಬೇಡ, ಡಿ ಮೈಡರ್ ಪರೀಕ್ಷೆಗಳು ಸದ್ಯ ಮಕ್ಕಳಿಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಇನ್ನು ಪಲ್ಸ್ ಆಕ್ಸಿಮೀಟರ್ ಬಳಸಿ ಆಕ್ಸಿಜನ್ ಲೆವೆಲ್ ಅನ್ನ ಪತ್ತೆ ಮಾಡ್ಕೊಡಿ. ನೀವು ಕೂಡ ಮಾಡಬೇಕು, ಮಕ್ಕಳಿಗೂ ಕೂಡ ಈ ಒಂದು ಪಲ್ಸ್ ಆಕ್ಸಿಮೀಟರ್ ಒಂದು ಸಾಧನವನ್ನು ಮನೆಗೆ ತಗೊಂಡೋಗಿ ಇಟ್ಕೊಳ್ಳಿ, ಅದರಲ್ಲಿ ಚೆಕ್ ಮಾಡ್ತಾ ಇರಿ ಮಕ್ಕಳಿಗೂ ಕೂಡ ಆಕ್ಸಿಜನ್ ಲೆವೆಲ್ ಎಷ್ಟಿದೆ ಅಂತ. ಇನ್ನು ಚಿಕ್ಕ ಮಕ್ಕಳನ್ನ ಸದ್ಯಕ್ಕೆ ಹೊರಗೆ ಬಿಡಬೇಡಿ, ಬಿಡದಿರೋದು ಸೇಫ್, ಬಿಡಲೇಬೇಡಿ. ಅಕ್ಕಪಕ್ಕದ ಮನೆಯ ಮಕ್ಕಳ ಜೊತೆ ಆಟ ಆಡ್ತೀವಿ ಅಂದ್ರೂ ಕೂಡ ಬಿಡಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯೊಳಗಿದ್ರೆ ಮಕ್ಕಳು ಸುರಕ್ಷಿತ, ನಿಮ್ಮಿಂದ ದೂರ ಇದ್ರೂ ಮಕ್ಕಳು ಇನ್ನೂ ಕೂಡ ಸುರಕ್ಷಿತರಾಗಿರ್ತಾರೆ. ಮಕ್ಕಳಲ್ಲಿ ಮಾಸ್ಕ್ ಮತ್ತು ಸಾಮಾಜಿಕ ಅಂತರದ ಬಗ್ಗೆ ನಿರಂತರ ಅರಿವು ಮೂಡಿಸ್ತಾ ಇರಬೇಕು. ಮಕ್ಕಳು ಮಾಸ್ಕ್ ಮುಟ್ಟೋ ಕೈಯೆಲ್ಲ ಇನ್ನೊಂದು ಮುಟ್ಟೋದು ಈ ರೀತಿಯಾಗೆಲ್ಲ ಮಾಡೋಕೆ ಬಿಡಬೇಡಿ, ಅರಿವು ಮೂಡಿಸ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ.